ಹಾಯ್ ಫ್ರೆಂಡ್ಸ್, ಈ ಕರೋನಾ ಟೈಮಲ್ಲಿ ಗಂಟಲನ್ನ ಕ್ಲೀನಾಗಿ ಇಟ್ಕೋಬೇಕು. ಸೊ ಅದಕ್ಕಾಗಿ ನಾನಿಲ್ಲಿ ಇವತ್ತು ಎಫೆಕ್ಟಿವ್ ಕಷಾಯನ ತೋರಿಸ್ಕೊಡ್ತೀನಿ. ನಾನು ನಿಮಗೆ ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು 3/4 ಲೀಟ್ರ್ ನೀರಲ್ಲಿ 4 ಕಪ್ ಕಷಾಯ ಆಗುತ್ತೆ. ಸೊ ನಾನಿಲ್ಲಿ 4 ಕಪ್ ಕಷಾಯಕ್ಕೆ ಏನೆಲ್ಲ ಸಾಮಗ್ರಿ ಎಷ್ಟು ತೊಗೋಬೇಕಂತ ಹೇಳ್ತಿದ್ದೀನಿ. ಇಲ್ಲಿ 2 ಇಂಚು ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ವೀಳ್ಯದೆಲೆ ಅರ್ಧ ಆದರೆ ಸಾಕು. ಬೆಲ್ಲ 1 ಕಪ್ಪಿಗೆ 1 ಟೀ ಸ್ಪೂನ್ ಅಥವಾ ಟೇಬಲ್ ಸ್ಪೂನ್ ಆದರೂ ಹಾಕ್ಬೋದು. ಇಲ್ಲಿ 4 ಟೀ ಸ್ಪೂನ್ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ನಿಂಬೆ ರಸ, ಪುದೀನ ಎಲೆ ಸ್ವಲ್ಪ, 1/4 ಚಮಚ ಅರಿಶಿಣದ ಪುಡಿ, ಕಾಳುಮೆಣಸು 8, ಲವಂಗ 3, ಒಂದು ಚಿಕ್ಕದು ಚಕ್ಕೆ ಪೀಸು, ತುಂಬ ಚಿಕ್ಕದು, ಏಲಕ್ಕಿನ ಒಳಗಡೆ ಇರೋ ಕಾಳನ್ನು 4 ಅಥವಾ 5 ತೊಗೊಳ್ಳಿ, ಅಷ್ಟೇ ಸಾಕು. ಫುಲ್ ಏಲಕ್ಕಿ ತೊಗೋಬೇಡಿ. ನಾನಿಲ್ಲಿ ಏಲಕ್ಕಿ, ಕಾಳುಮೆಣಸು, ಲವಂಗನ ಕುಟ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಶುಂಠಿನೂ ಹಾಕಿ ಕುಟ್ಕೋಬೇಕು. ಇದನ್ನು ಇಡಿಯಾಗಿ ಹಾಕೋದಕ್ಕಿಂತನೂ ಕುಟ್ಟಿ ಪುಡಿ ಮಾಡಿ ನೀರಲ್ಲಿ ಕುದಿಸೋದ್ರಿಂದ ಅದರದ್ದು ಪೂರ್ತಿ ಪವರ್ನ ಬಿಟ್ಕೊಳ್ಳುತ್ತೆ, ನೀರಲ್ಲೆಲ್ಲ ಸ್ಪ್ರೆಡ್ ಆಗುತ್ತೆ. ಈ ಥರ ಕುಟ್ಟಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷಾಯ ಇನ್ನೂ ಎಫೆಕ್ಟಿವ್ ಆಗಿ ಇರುತ್ತೆ. ಇದನ್ನು ಮೊದಲನೇ ಸಲ ಕುಡಿಯೋರು ಖಾರ ಆಗುತ್ತೆ, ಗಂಟಲೆಲ್ಲ ಉರಿಯುತ್ತೆ ಅನ್ನೋರು ಲವಂಗ ಮತ್ತು ಚಕ್ಕೆ ಪ್ರಮಾಣನ ಕಡಿಮೆ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಶುಂಠಿ ಮೆಣಸನ್ನು ಮಾತ್ರ ಕಡಿಮೆ ಮಾಡ್ಕೋಬೇಡಿ. ಯಾಕೆ ಅಂದರೆ ಶುಂಠಿ ಮೆಣಸು ಜೊತೆ ಮಿಕ್ಸ್ ಆದಾಗ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದು ಅಲ್ಲದೆ ನಮ್ಮ ಕಫ ಕೂಡ ಕರಗಿಸೋಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಈಗ ಒಲೆ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು 3/4 ಲೀಟ್ರ್ ನೀರು ಹಾಕ್ತಾಯಿದ್ದೀನಿ. ಅದು ನೀರು ಕಾದಾದಮೇಲೆ ಅದಕ್ಕೆ ಬೆಲ್ಲ, ಇದು 4 ಕಪ್ ಕಷಾಯಕ್ಕೆ ಮಾತ್ರ ನಾನು 3/4 ಲೀಟ್ರ್ ನೀರು ತೊಗೊಂಡಿರೋದು. 4 ಕಪ್ಗೆ 4 ಟೀ ಸ್ಪೂನ್ ಬೆಲ್ಲನಾದರೂ ಹಾಕ್ಬೋದು. ಸ್ವಲ್ಪ ಸಿಹಿ ಬೇಕು ಅನ್ನೋರು 4 ಟೇಬಲ್ ಸ್ಪೂನ್ ಬೆಲ್ಲನಾದರೂ ಹಾಕ್ಬೋದು. ಆದರೆ ಯಾವುದೇ ಕಾರಣಕ್ಕೆ ಸಕ್ಕರೆ ಮಾತ್ರ ಬಳಸಬೇಡಿ ಕಷಾಯಕ್ಕೆ. ನೋಡಿ, ಇಲ್ಲಿ ನಾನು ನೀರಿಗೆ ಬೆಲ್ಲನೂ ವೀಳ್ಯದೆಲೆನೂ ಹಾಕಿದ್ದೀನಿ. ಅರ್ಧ ವೀಳ್ಯದೆಲೆ ಸಾಕು 4 ಕಪ್ ಕಷಾಯಕ್ಕೆ. ಈಗ ನಾವು ಶುಂಠಿ, ಮೆಣಸು, ಲವಂಗ, ಏಲಕ್ಕಿ ಜಜ್ಕೊಂಡಿದ್ದೀವಲ್ವ, ಅದನ್ನೆಲ್ಲನೂ ಹೀಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. 2 ನಿಮಿಷ ಆದಮೇಲೆ ನೀವು ಚಕ್ಕೆ ಪೀಸ್ನ ಹಾಕ್ಕೊಳ್ಳಿ. ಅದನ್ನೇನು ಕುಟ್ಟೋದು ಬೇಕಾಗಿಲ್ಲ, ಇಡಿಯಾಗೆ ಹಾಕ್ಬಿಡಿ. ಈ ಥರ ಕಷಾಯನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನಮ್ಮ ಕಫನೂ ಕರಗಿಸುತ್ತೆ, ನಮ್ಮ ಇಮ್ಯುನಿಟಿ ಪವರು ಜಾಸ್ತಿ ಆಗುತ್ತೆ. ಅದೇ ಅಲ್ಲದೆ ನಮಗೆ ಜೀರ್ಣಶಕ್ತಿ ಕೂಡ ಹೆಚ್ಚಿಸುತ್ತೆ. ಇದು ದಯವಿಟ್ಟು ಈ ಕರೋನಾ ಟೈಮಲ್ಲಿ ಈ ಕಷಾಯನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ಬಿಟ್ಟು ನೈಟು ಮಲಗೋವಾಗೂ 1 ಕಪ್ ಕುಡಿದು ಮಲ್ಕೊಳ್ಳಿ. ನಾನು 10 ನಿಮಿಷ ಬಾಯ್ಲ್ ಆದಮೇಲೆ ಕೊನೆಯದಾಗಿ ನಾನು ಅರಿಶಿಣದ ಪುಡಿ ಹಾಕಿ ಲೋ ಫ್ಲೇಮ್ಗಿಟ್ಟು 5 ನಿಮಿಷ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲೇ ನಾವಿಲ್ಲಿ ಕಪ್ಪಲ್ಲಿ 1 ಪುದೀನ ಎಲೆ, ಅರ್ಧ ಟೀ ಸ್ಪೂನ್ ಲೆಮನ್ ಜ್ಯೂಸು ಹಿಂಡ್ಕೊಂಡು ರೆಡಿ ಇಟ್ಕೊಳ್ಳೋಣ. 5 ನಿಮಿಷ ಬಿಟ್ಟು ಸ್ಟವ್ ಆಫ್ ಮಾಡಿ 2 ನಿಮಿಷ ಆದಮೇಲೆ ಸೋಸ್ಕೊಳ್ಳೋಣ. ನಾವಿಲ್ಲಿ ಕಪ್ಗೆ ಬಿಸಿ ಕಷಾಯನ ಪುದೀನ ಎಲೆ ಮೇಲೆ ಸೋಸ್ಕೊಳ್ಳೋದ್ರಿಂದ ಅದ್ರ ಫ್ಲೇವರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಆಮೇಲೆ ಕಷಾಯ ಕುಡಿಬೇಕಾದ್ರೆ ಪುದೀನ ಸೊಪ್ಪನ್ನ ವೇಸ್ಟ್ ಮಾಡಬೇಡ್ರಿ, ಜೊತೆಗೆ ಅದನ್ನು ಅಗೆದು ತಿನ್ನಿ. ಈ ವಿಡಿಯೋ ನೋಡೋರಿಗೆ ಹೇಳೋದೊಂದು ಮಾತು, ನನ್ನ ವಿಡಿಯೋ ಲೈಕು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ. ಈ ಥರ ಕಷಾಯನ ನೀವು ಮನೆಯಲ್ಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೂ ಕುಡಿದ್ಬಿಟ್ಟು ನೈಟ್ ಮಲ್ಗೋವಾಗೂ ಈ ಥರ ಕಷಾಯ ಮಾಡ್ಕೊಂಡು ಕುಡೀರಿ. ಆಚೆಯಿಂದ ಮನೆಗೆ ಬಂದ ಮೇಲೂ ಕೂಡ ಈ ಕಷಾಯ ಕುಡಿದ್ರೆ ಗಂಟ್ಲೆಲ್ಲ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.